ಈ ವಿಷರಾತ್ರಿಯಲ್ಲಿ ಕಠೋರ ಕರ್ಕಶ ಶಬ್ದಗಳು ನನ್ನ ಆ ವಿಧಾತನ ವಿಧಿ ಬರಹವನ್ನೇ ಬದಲಾಯಿಸುವ ನನಗೆ ಶಾಪಗಳಿಲ್ಲ. ಆ ಶಾಪಗಳಿಲ್ಲ. ಕಠೋರ ಕರ್ಕಶ ಮಾತರಿಗಳು ನನ್ನ ಕಣ್ಣ ಕುಂಡಲಗಳನ್ನು ಈ ನನ್ನ ಒಡಲಾಳದಲ್ಲಿ ಹುಡುಗಿರುವ ರಹಸ್ಯಗಳನ್ನು ಕೆದಕಿ ಕೆರಳಿಸಿ ನನ್ನ ಆಂತರ್ಯವನ್ನೇ ಚಂಚಲಗೊಳಿಸುತ್ತೇನೆ. ಇರಲಿ, ಈ ವಿಚಾರವನ್ನು ನನ್ನ ಕುಲದೇವಿಯ ಬಳಿಗೆ ಹೋಗಿ ಅವಳಲ್ಲಿ ಅರ್ಪಿಸಿ ಚರ್ಚಿಸಿ ಆಶೀರ್ವಾದವನ್ನು ಪಡೆಯುತ್ತೆ. ಶಕ್ತಿ, ಸರ್ವಶಕ್ತಿ, ರುದ್ರಿ ಮಹಾರುದ್ರಿ, ಕಾಳಿ ಕರಾಳಿ ಕಾಳರಾತ್ರಿ, ಈ ಲಂಕಾಪುರವಾಸಿನಿ ನಿಕುಂಬಳಾದೇವಿ ಪಾಹಿಮಾ ಪಾಹಿಮಾ. ಇದೇನು ತಾಯಿ, ಈ ದಿನ ನನಗೆ ಈ ರೀತಿ ನನ್ನ ಬಡದಾಳದಿಂದ ಕಾಳಗಿಚ್ಚೂರಿದಂತೆ ಕಾಣುತ್ತಿದೆಯಲ್ಲ. ಏಕೆ ತಾಯಿ, ಏಕೆ? ನನ್ನ ಸುತ್ತಲೂ ನನಗೆ ಅರಿವಾಗದಂತೆ ಕಾಡ್ಗತ್ತಲೆ ರೂಪವನ್ನು ತಾಳಿ ಕರತಟ್ಟಿ ಕೇಕೆ ಹಾಕಿದೆ ಆಗುತ್ತಿದೆ. ಬಾಳಂಗಳದಲ್ಲಿ ಕಾರ್ಮೋಡಗಳು ಕವಿದು ಆ ಮೇಘಗಳನ್ನು ಸೀಳಿಕೊಂಡು ಸಿಡಿಲು ಮಿಂಚುಗಳು ನನ್ನ ಬಳಿಗೆ ಬಂದು ಕೆನ್ನಾಲಿಗೆಯನ್ನು ಚಾಚಿ ಕರ್ಕಶವಾಗಿ ನನ್ನ ರಣ ಕೇಕೆಯನ್ನು ಹಾಕದಂತೆ ಪಕ್ಷವಾಗುತ್ತದೆ. ಏಕೆ? ನನಗೆ ತಿಳಿಯದೆ ನನ್ನ ಆಂತರ್ಯವನ್ನು ಆ ದೇವತೆಗಳೇನಾದರೂ ಒಗ್ಗಿ ನಮಗೆ ಭ್ರಮೆಯನ್ನು ಒಡ್ಡುತ್ತಿದ್ದಾರೆ, ಅಥವಾ ನನಗೆ ತಿಳಿಯದ ಹಾಗೆ ನನಗೆ ಎದುರಾಳಿಗಳು ಉದ್ಭವಿಸುತ್ತಿರುವ ಮುನ್ಸೂಚನೆ ತಾಯಿ. ಏಕೆ ತಾಯಿ, ಈ ನಿನ್ನ ಮಗನ ಮೇಲೆ ಇಷ್ಟೊಂದು ನಂಬಿಕೆ ಇಲ್ಲವೇ? ಇಲ್ಲ ಇಲ್ಲ, ಈ ನಿನ್ನ ಮಗನನ್ನು ಆಶೀರ್ವದಿಸು ತಾಯಿ, ಆಶೀರ್ವದಿಸು. ಎಡಗಡೆಯ ಪ್ರಸಾದ, ಈ ದಶಕಂಠ ಲಂಕೇಶ್ವರನಿಗೆ ಎಡಗಡೆಯ ಪ್ರಸಾದ. ನನ್ನನ್ನು ಪರೀಕ್ಷಿಸುತ್ತಿರುವೆಯೋ ಅಥವಾ ದೂರ ಮಾಡುತ್ತಿರುವೆಯೋ? ನಾನ್ಯಾರೆಂಬುದನ್ನು ನೀನು ಬಲ್ಲೆ ಅಲ್ಲವೇ ತಾಯಿ? ನನ್ನ ತಾಯಿ ಕೈಕಸ ದೇವಿಯ ಪೂಜೆಗಾಗಿ ನಾ ಪರಶಿವನ ಆತ್ಮಲಿಂಗವನ್ನೇ ಈ ಭೂಮಿಗೆ ತಂದವರು. ಆ ಪರಶಿವನನ್ನು ಮೆಚ್ಚಿಸಲು ಅಗ್ನಿಕುಂಡದಲ್ಲಿ ನನ್ನ ದಶಶಿರಗಳನ್ನು ಕಡಿದು ಬಿಸುತ್ತವನು ಈ ದಶವದನ. ಆ ಪರಮೇಶ್ವರನನ್ನು ಮೆಚ್ಚಿಸಲು ಈ ನನ್ನ ವಜ್ರ ಮುಷ್ಟಿಯಿಂದ ಕೈಲಾಸ ಪರ್ವತವನ್ನೆತ್ತಿ ಅಲುಗಾಡಿಸಿ ಹೊರಪಡೆದವನು ಈ ದಶಕಂಠ. ಈ ನನ್ನ ಉದರವನ್ನು ಹರಿದು ಗರುಡಗಳನ್ನ ತಂತಿಯನ್ನಾಗಿ ಮಾಡಿ ಶಂಕರಾಭರಣ ರಾಗವನ್ನು ನುಡಿಸಿ ಆ ನಟರಾಜನನ್ನೇ ನಾಟ್ಯ ಮಾಡಿಸಿದವನು ಈ ದಶಕಂಠ. ಇಂತಹ ನನಗೆ ಎಡಗಡೆಯ ಪ್ರಸಾದ. ನಾಚಿಕೆಗೇಡು, ನಾಚಿಕೆಗೇಡು ಈ ದಶಮುಖನಿಗೆ. ನನ್ನನ್ನು ಏನೆಂದು ತಿಳಿದಿರುವೆ? ಈ ದಶಕಂಠ ನಿನ್ನ ಮಗ. ಏಕೆ
ಏಕೆ ತಾಯಿ, ಏಕೆ ಕಣ್ಮುಚ್ಚಿ ಮೌನವಾಗಿ ಚಿಂತಿಸುತ್ತಿರುವೆಯಲ್ಲ? ನನ್ನ ಪ್ರಶ್ನೆಗೆ ಉತ್ತರಿಸುವಷ್ಟು ತಾಳ್ಮೆಯೂ ನಿನಗಿಲ್ಲವೇ? ಅಥವಾ ಈ ನಿನ್ನ ಮಗನ ಪೌರುಷದ ಮೇಲೆ ಅನುಮಾನವೇ? ಅಸಂಭವ, ಅಸಂಭವ! ಎಂದಿಗೂ ಎದುರುವವನಲ್ಲ ಈ ಲಂಕಾ ಭೂಪಾಲ, ಸಮರದೋಡ್ ರಣಲೋಲ, ಗಂಡರ ಗಂಡ, ವತ್ಸೆ ಕುಲತಿಲಕ. ಈ ನನ್ನ ಚಂದ್ರಹಾಸನಿಂದ ಶತ್ರುಗಳ ಶಿರಗಳನ್ನು ಕಡಿದು ಸದಾ ಸದಾ ನೆತ್ತರಿಂದಲೇ ಮಜ್ಜನ ಮಾಡುವ ಈ ನಿನ್ನ ಮಗನ ಮೇಲೆ ಅನುಮಾನವೋ ಇಲ್ಲ ಸಮಾಧಾನವೋ? ಆಗಲಿ ತಾಯಿ, ಆಗಲಿ. ನಾನೆಂದಿಗೂ ಯಾರಿಗೂ ಬೆದರುವವನೇ ಅಲ್ಲ. ನೀನು ಕಣ್ಮುಚ್ಚಿ ಕುಳಿತ ಹಠಮಾರಿಯಾದರೆ ನಾನು ಪಟ್ಟು ಬಿಡದ ಪ್ರಚಂಡ ರಾವಣ, ಪ್ರಚಂಡ ರಾವಣ. ನಾನು ಅಂದುಕೊಂಡದ್ದನ್ನು ನಾನು ಸಾಧಿಸಿಯೇ ತೀರಬೇಕು, ಸಾಧಿಸಿಯೇ ತೀರುತ್ತೇನೆ.